ಈ ಒಂದು ಸಿಂಪ್ಟಮ್ ನಿಮ್ಮ ಜೀವನದಲ್ಲಿ ಯಾವಾಗಾದರೂ ಕಂಡು ಬಂದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಅದು ಬಂದು ಕೆಮ್ಮಿರುವಾಗ ಕಫದಲ್ಲಿ ಬ್ಲಡ್ ಕಾಣಿಸಿದ್ರೆ, ಹೌದು, ಅದನ್ನು ಮೆಡಿಕಲಿ ಹೆಮಾಪ್ಟಸಿಸ್ ಅಂತ ಕರಿತೀವಿ. ಅದು ಫ್ರೆಶ್ ಬ್ಲಡ್ ಆಗಿರುತ್ತೆ. ನಮ್ಮ ಗ್ಲಾಟಿಸಿಂದ ಆಲ್ವಿಯೋಲೈವರೆಗೆ ಯಾವುದೇ ಒಂದು ಪೆಥಾಲಜಿಯಿಂದ ಈ ಹೆಮಾಪ್ಟಸಿಸ್ ಕಾಣ್ಬೋದು. ನಮ್ಮ ಇಂಡಿಯಾದಲ್ಲಿ TB ಸ್ಟಿಲ್ ರಿಮೈನ್ಸ್ ದ ಫಸ್ಟ್ ಕಾಸ್ ಫಾರ್ ಹೆಮಾಪ್ಟಸಿಸ್. ಅದ್ರ ಜೊತೆಗೆ ಕ್ಯಾನ್ಸರ್ ಯಾವಾಗೂ ಮರಿಬಾರ್ದು. ಸೊ ಆದಷ್ಟು ನಿಮ್ಮ ಹತ್ರ ಇರೋ ಡಾಕ್ಟ್ರ್ ಹತ್ರ ಹೋಗಿ ಚೆಸ್ಟ್ ಎಕ್ಸ್ರೇ, ಕಫದ ಟೆಸ್ಟು, ಬ್ಲಡ್ ಟೆಸ್ಟು, ಅದ್ರ ಜೊತೆಗೆ ಕ್ವಾಗ್ಯುಲೇಷನ್ ಪ್ರೊಫೈಲ್ ಮಾಡಿಸಿ. ಸೊ ಈ ವಿಡಿಯೋದಲ್ಲಿ ಡೋಂಟ್ ಎಕ್ಸ್ಪೆಕ್ಟ್ ಮೀ ಟು ಟೆಲ್ ಮೆಡಿಸಿನ್ ಫಾರ್ ದಿಸ್ ಇಶ್ಯೂ. ಅವಾಯ್ಡ್ ನೆಗ್ಲಿಜೆನ್ಸ್ ಫಾರ್ ದಿಸ್ ಇಶ್ಯೂ. So let me know in the comment section what is called catamenial hemoptysis. Follow me for more such content.